ಪ್ರತಾಪ್ ಸಿಂಹ ಅವರಿಗೆ ನಾನು ಒಂದೊಂದು ಪ್ರಶ್ನೆಯನ್ನು ಕೇಳ್ತೀನಿ. ದಯಮಾಡಿ ಪ್ರತಾಪ್ ಸಿಂಹ ಅವರೇ, ನಾವು ಕೇಳುವಂಥ ಪ್ರಶ್ನೆಗೆ ನೀವು ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ ಮಾಡಬೇಡಿ. ಪತ್ರಿಕೆಯವರು ಕಾಂಗ್ರೆಸ್ ಪಕ್ಷ ಈ ಥರ ಪ್ರಶ್ನೆ ಕೇಳ್ತಾವ್ರೆ, ಈ ಥರ ಆಪಾದನೆ ಮಾಡ್ತಾವ್ರೆ ಅಂತಂದರೆ ಯಾರೋ ಸೋತಿರೋ ಗಿರಾಕಿ ಸೋತಿರೋದ್ರಿಂದ ನಿರಂತರವಾಗಿ ಜನರಿಂದ ತಿರಸ್ಕರ ಆಗಿರುವಂಥ ಮನುಷ್ಯರಿಗೆಲ್ಲ ನಾವು ಉತ್ತರ ಕೊಡಲ್ಲ ಅಂತೀರಿ. ಇರಲಿ ಪ್ರತಾಪ್ ಸಿಂಹ ಅವರೇ, ನೀವು ಸೋಲ್ತೀರಾ ಒಂದು ದಿವಸ, ಅವತ್ತು ನಾನು ಮಾತಾಡ್ತೀನಿ. ನೀವು ಸೋಲ್ತೀರಾ, ಸಾಯೋವರೆಗೂ ನೀವು ಗೆಲ್ಲಲ್ಲ, ಸೋಲ್ತೀರಿ. ಸೋತಿರೋ ವ್ಯಕ್ತಿ ಮಾತಾಡಬಾರ್ದು ಅಂತ ಇದೆಯಾ? ನಾನು ಸೋತಿರ್ಬೋದು, ಚುನಾವಣೆಯಲ್ಲಿ ಸೋತಿರ್ಬೋದು, ಆದರೆ ನಾವು ಸೋತಿರುವಂಥ ನೀವು ಯಾವ ರೀತಿ ಗೆದ್ದ್ರಿ ಅನ್ನುವಂಥ ಜನಗಳು ಗೊತ್ತಿರುವಂಥ ವಿಚಾರ ಅದಿರಲಿ. ಒಂದು ಕಡೆ ನೀವು ಉತ್ತರ ಕೊಡಬೇಕು. ನೀವು ಡಿ ಸಿ ಅವ್ರಿಗೆ ಒಂದು ಲೆಕ್ಕ ಕೇಳಿದ್ದೀರಿ, 41 ಕೋಟಿ ಕೋವಿಡ್ ನಿರ್ವಹಣೆಗೆ ನೀವು ಸರ್ಕಾರ ಕೊಟ್ಟಿದ್ದಂಥದ್ದು, ಅದರಲ್ಲಿ ಲೆಕ್ಕ ಕೊಡಬೇಕು ಅಂತ ನೀವು ಕೇಳಿದ್ರಿ. ಬೆಳಗ್ಗೆ ಕೇಳಿದ್ರಿ, ಸಾಯಂಕಾಲಕ್ಕೆ ಅವರು ಡಿ ಸಿ ಅವರು 39 ಕೋಟಿಗೆ ಲೆಕ್ಕ ಕೊಟ್ಟವರೆ. 41 ಕೋಟಿ ಸರ್ಕಾರದ ಕೊಟ್ಟಂಥದ್ದು, ಅದಕ್ಕೆ 39 ಕೋಟಿಗೆ ಲೆಕ್ಕ ಕೊಟ್ಬಿಟ್ರು ಅವರು, ಸಾಯಂಕಾಲದೊಳಗಡೆ ಲೆಕ್ಕ ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹ ಅವರೇ, ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ, ಜನರ ಮೇಲೆ ಕಿಂಚತ್ತು ಒಂದು ಗೌರವ ಇದ್ದರೆ, ದಯಮಾಡಿ ಕಳೆದ 1.5 ವರ್ಷದಿಂದ ರಾಜ್ಯ ಸರ್ಕಾರ ಕೊರೋನಾ ನಿಯಂತ್ರಣಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀರಿ? ಮಾನ್ಯ ವಿರೋಧ ಪಕ್ಷ ನಾಯಕರಾದ ಸಿದ್ದರಾಮಯ್ಯನವರು ಕನಿಷ್ಠ 25 ಪತ್ರಗಳನ್ನು ರಾಜ್ಯ ಸರ್ಕಾರ ನೇತೃತ್ವ ವಹಿಸಿರುವಂಥ ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಕಳೆದ ಸಾಲಿನಲ್ಲಿ 5,800 ಕೋಟಿ ಕೊರೋನಾ ನಿಯಂತ್ರಣಕ್ಕೆ ನಾವು ಖರ್ಚು ಮಾಡಿದ್ದೀವಿ ಅಂತ ಹೇಳ್ಕೊಂಡವ್ರೆ, ಅದಕ್ಕೆ ಲೆಕ್ಕ ಕೊಡಿ ಸ್ವಾಮಿ ಅಂತ ನಮಗೆ 25 ಪತ್ರಗಳು ಬರೆದಿದ್ರು, ಲೆಕ್ಕ ಕೊಟ್ಟಿಲ್ಲ ನೀವು. ಈ ಸರಿ ಈಗ ಆಲ್ರೆಡಿ ಸುಮಾರು 1,78,000 ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಆ 7,800 ಕೋಟಿ ಏನಕ್ಕೆಲ್ಲ ಖರ್ಚು ಮಾಡಿದ್ರಿ? ಹಿಂದೆ 5,000 ಕೋಟಿ ಏನಕ್ಕೆ ಖರ್ಚು ಮಾಡಿದ್ರಿ? ಇನ್ನು ಒಂದು ಲೆಕ್ಕವನ್ನು ನೀವು ಪ್ರತಾಪ್ ಸಿಂಹ ಅವರೇ ನಮಗೆ ಕೊಡಿಸ್ಬೇಕು, ಕಾಂಗ್ರೆಸ್ನವ್ರಿಗೆ ನೀವು ಕೊಡಿಸ್ಬೇಕು. ನೀವು ಲೆಕ್ಕ ಕೇಳ್ತಾ ಇದ್ದೀರಿ ಬೇರೆಯವ್ರಿಗೆ, ನಿಮ್ಮ ಲೆಕ್ಕವನ್ನು ನಮಗೆ ಕೊಡಬೇಕು. ನೀವು ಯಾಕೆ ಕೊಡ್ತಾ ಇಲ್ಲ ಲೆಕ್ಕ, ಯಾಕೆ ಕೊಡ್ತಾ ಇಲ್ಲ? ನಿಮ್ಗೆ ನಿಜವಾಗಲೂ ಒಂದು ಕಿಂಚತ್ತು ಮರ್ಯಾದೆ ಇದ್ದರೆ ಲೆಕ್ಕ ಕೊಡಿ ನಮಗೆ. ಇಂಥವರೆಗೂ ಕೊರೋನಾ ನಿಯಂತ್ರಣಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀರಿ ರಾಜ್ಯ ಸರ್ಕಾರದಿಂದ ಅನ್ನುವಂಥದ್ದಕ್ಕೆ ಲೆಕ್ಕ ಕೊಡಿ. ಆಮೇಲೆ ಪ್ರೈಮ್ ಮಿನಿಸ್ಟರ್ ಕೇರ್ಸ್, PM CARES ಅಂತ 100,000 ಕೋಟಿ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ, 2,00,000 ಕೋಟಿ ಕಲೆಕ್ಟ್ ಆಗಿದೆ ಇಡೀ ದೇಶಾದ್ಯಂತ ಜನಸಾಮಾನ್ಯರು ಕೊಟ್ಟಂಥ ದುಡ್ಡು ಅದು PM CARES-ಗೆ 2,00,000 ಕೋಟಿ. ಇಂಥವರೆಗೂ ಎಷ್ಟು ದುಡ್ಡು ಬಂದಿದೆ ಅಂತ ಹೇಳೋ ಕೆಲಸನೂ ಮಾಡಲಿಲ್ಲ ನೀವು. ಎಷ್ಟು ದುಡ್ಡು ಬಂದಿದೆ ಅಂತ ಅಷ್ಟೊಂದು ಕಾನ್ಫಿಡೆನ್ಷಿಯಲ್ ಆಗಿ ಇಡುವಂಥದಕ್ಕೆ ಏನ್ರಿ ಅಲ್ಲಿದೆ ಅದು? ನೀವು ಭಾಳ ಸತ್ಯ ಹರಿಶ್ಚಂದ್ರ ಅಲ್ವಾ? ನೀವು ಸತ್ಯ ಹರಿಶ್ಚಂದ್ರ ಅವ್ರಿಗೆ ಇದಾಗಿರುವಂಥವ್ರ ರೀತಿಯಲ್ಲಿ ವರ್ತಿಸ್ತಿರಲ್ಲ. ದಯಮಾಡಿ PM CARES Fund-ಗೆ ಎಷ್ಟು ದುಡ್ಡು ಬಂತು ಅನ್ನುವಂಥದ್ದು ದಯಮಾಡಿ ಹೇಳ್ರಿ. ಅದು ಯಾವುದ್ಯಾವ್ದು ಖರ್ಚು ಮಾಡ್ತಾ ಇದ್ದೀರಿ, ಏನು ಖರ್ಚು ಮಾಡ್ತಾ ಇದ್ರಿ? ಯಾಕೆಂದ್ರೆ ಇದ್ಯಾವುದು ನಿಮ್ಮ ದುಡ್ಡಲ್ಲ, ಇದು ಜನಸಾಮಾನ್ಯರು ಕೊಟ್ಟಂತ ಇಡೀ ದೇಶಾದ್ಯಂತ ದಾರಿ ಉದ್ದಕ್ಕೂ ಕೊಟ್ಟರು ಪಾಪ. ಕೊರೋನಾ ನಿಯಂತ್ರಣ ವಿಚಾರಕ್ಕೆ ಎಷ್ಟು ಬಂತು ಅದಕ್ಕೆ ಲೆಕ್ಕ ಕೊಡಿಸಿ ಮತ್ತೆ ನೋಡೋಣ. ಇಲ್ಲ. ಆಮೇಲೆ ಇನ್ನೊಂದು ಪ್ರಶ್ನೆ ಎತ್ತಿದ್ದೀರಿ ನೀವು. ಇರಲಿ, ನಿಮ್ಮ ಪ್ರಶ್ನೆಗೆ ನಾನು ಸ್ವಾಗತ ಬಯಸ್ತೀನಿ. ಡಿ ಸಿ ಅವರು ಅದೆಲ್ಲ ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಿದ್ದಾರೆ, ಇಂಥ ಸಂದರ್ಭದಲ್ಲಿ 20,00,000 ರೂಪಾಯಿ ಕೊಟ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಿರುವಂಥದ್ದು ಸರಿಯೇ ಅನ್ನುವಂಥ ಒಂದು ಪ್ರಶ್ನೆಯನ್ನು ನೀವು ಎತ್ತಿದ್ದೀರಿ. ತಪ್ಪು ತಪ್ಪು, ನಾನು ಒಪ್ಕೋತೀನಿ. ಆದರೆ ಇಂಥ ಪ್ಯಾಂಡಮಿಕ್ ಸಂದರ್ಭದಲ್ಲಿ ಪ್ರೈಮ್ ಮಿನಿಸ್ಟರ್ ನಿವಾಸ ಕಟ್ಟಿಸ್ಕೊತಾ ಇದ್ದೀರಲ್ಲ, ಸೆಂಟ್ರಲ್ ವಿಸ್ತಾ 25,000 ಕೋಟಿ, 25,000 ಕೋಟಿ ಪಾರ್ಲಿಮೆಂಟು, ಪ್ರೈಮ್ ಮಿನಿಸ್ಟರ್ ರೆಸಿಡೆನ್ಸು, ಪ್ರೆಸಿಡೆಂಟ್ ರೆಸಿಡೆನ್ಸು, ವೈಸ್ ಪ್ರೆಸಿಡೆಂಟ್ ರೆಸಿಡೆನ್ಸು, ಸೋನಿಯಾ ಗಾಂಧಿಯವರು 7 ಪತ್ರ ಬರೆದವ್ರೆ, ದಯಮಾಡಿ ನಿಲ್ಲಿಸಿ ಹಣವನ್ನು ಕೊರೋನಾಗೆ ಬಳಸ್ಕೊಳ್ಳಿ ಅಂತ ಬಳಸ್ಕೊತಾ ನಿಲ್ಲಿಸ್ತಾ ಇಲ್ಲ ನೀವು. ಇದು ಸರಿಯೇ ಪ್ರತಾಪ್ ಸಿಂಹ ಅವರು? ಇದಕ್ಕೆ ಉತ್ತರ ಕೊಡಬೇಕಲ್ವ ನೀವು? ಇಂಥ ಸಂದರ್ಭದಲ್ಲಿ ಪ್ರೈಮ್ ಮಿನಿಸ್ಟರ್ಗೆ ಓಡಾಡೋಕ್ಕೆ ಏರೋಪ್ಲೇನು 8,000 ಕೋಟಿ, ಪ್ರೆಸಿಡೆಂಟ್ಗೆ 8,000 ಕೋಟಿ 16,000 ಕೋಟಿ ಕೊಟ್ಟು 2 ಏರೋಪ್ಲೇನ್ನ ಖರೀದಿ ಮಾಡಿದ್ದೀರಿ. ಇದು ಸರಿಯೇ? ಇದಕ್ಕೆ ನೀವು ಉತ್ತರ ಕೊಡಬೇಕಲ್ವಾ ಪ್ರತಾಪ್ ಸಿಂಹ ಅವರೇ? ದಯಮಾಡಿ ಉತ್ತರ ಕೊಡಿ. ನಾನು ಭಾಳ, ನೀವೊಬ್ಬ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಆಗಿ ನಿಮಗೆ ಗೌರವಿತವಾಗಿ ನಾನು ಕೇಳ್ತಾ ಇದ್ದೀನಿ, ದಯಮಾಡಿ ನೀವು ಯಾವಾಗ ಉತ್ತರ ಕೊಡ್ತೀರಿ ಇವಕ್ಕೆಲ್ಲ? ಉತ್ತರ ಕೊಡಿ.